ಹಾಯ್ ವೆಲ್ಕಮ್ ಟು ಎಲ್ರಿಗೂ ತಿಳಿಸಿ. ಇವತ್ತು ನಾನು ನಿಮ್ಮ ಜೊತೆ ಒಂದು ಈಸಿಯೆಸ್ಟ್ ರೆಸಿಪಿಯನ್ನು ಶೇರ್ ಮಾಡ್ತಾ ಇದ್ದೀನಿ. ಇದು ಏನಂದರೆ ನೇಂದ್ರ ಬಾಳೆಹಣ್ಣು. ನೇಂದ್ರ ಬಾಳೆಹಣ್ಣು ಈ ಕಡೆ ಸ್ವಲ್ಪ ಜನ ಎಲ್ಲ ಕೇರಳ ಬಾಳೆಹಣ್ಣು ಅಂತ ಕರೀತಾರೆ, ಗೊತ್ತು ನನಗೆ. ಇದು ಏನಿಲ್ಲ, ಜಸ್ಟ್ ಸ್ಕ್ವೇರಾಗಿ ಕಟ್ ಮಾಡಿ ಬರೀ ಅಕ್ಕಿ ಹಿಟ್ಟನ್ನು ಹಾಕಿ ಮಾಡಿರೋ ಅಂಥ ಸ್ನ್ಯಾಕ್ ಐಟಮ್. ಪೋಡಿ, ಬಾಳೆಹಣ್ಣು ಪೋಡಿ ಅಂತ ಕರಿತೀವಿ ನಾವು ಈ ಮಂಗಳೂರು ಕಡೆ ಎಲ್ಲ. ಮಕ್ಕಳಿಗೆ ತುಂಬ ಇಷ್ಟ ಇದು. ಇದೇ ನೇಂದ್ರ ಬಾಳೆಹಣ್ಣನ್ನು ಇಟ್ಟು, ಅಂದರೆ ಇದನ್ನು ಹೀಗೆ ಸ್ಕ್ವೇರ್ಗಾಗಿ ಕಟ್ ಮಾಡಿ ತುಪ್ಪದಲ್ಲಿ ಶಾಲೋ ಫ್ರೈ, ಸ್ವಲ್ಪ ಬ್ರೌನ್ ಆಗೋ ತನಕ ಶಾಲೋ ಫ್ರೈ ಮಾಡಿ ಸಣ್ಣ ಮಕ್ಕಳಿಂದ ವರೆಗೆ ದೊಡ್ಡ ಮಕ್ಳಿಗೂ ಕೂಡ ಕೊಡ್ಬೋದು. ತುಂಬ ಹೆಲ್ದಿ ಆಪ್ಷನ್ ಅಂತಲೇ ಹೇಳ್ಬೋದು. ತುಂಬ ಜಂಕ್ ಫುಡ್ ಕೊಡೋ ಬದಲಾಗಿ ಇದೇ ರೀತಿ ಒಂದೊಂದು ಹೆಲ್ದಿ ಫುಡ್ಡನ್ನು ಕೊಟ್ಟರೆ, ಸ್ಪೆಷಲಿ ಈ ಈವ್ನಿಂಗ್, ಈ ಸಾಯಂಕಾಲದ ಸಮಯ ಕೊಟ್ಟರೆ ಬೆಸ್ಟ್ ಅಂತ ನನ್ನ ಪ್ರಕಾರ. ಯಾರಾಗಲಿ ಇದನ್ನು ಟ್ರೈ ಮಾಡಲೇಬೇಕು ನೀವು. ಇದೇ ನೋಡಿ ನೇಂದ್ರ ಬಾಳೆಹಣ್ಣು. ಇದ್ರ ಸ್ಪೆಷಾಲಿಟಿ ಏನಂದರೆ ಇದು ಎಷ್ಟು ಕಪ್ಪಾಗುತ್ತೆ, ಅದು ಏನು ಹಾಳಾಗಿದೆ ಅಂತ ಏನೂ ಅಲ್ಲ. ಅದು ಎಷ್ಟು ಕಪ್ಪು ಅಂದರೆ ಸ್ವಲ್ಪ ಹಣ್ಣಾದರೆ ಅದರ ಸ್ವೀಟ್ನೆಸ್ ಜಾಸ್ತಿ. ಈ ಕಡೆ ಎಲ್ಲ ಇದರಿಂದ ಬಾಳೆಹಣ್ಣು, ಅದೇ ನೇಂದ್ರ ಬಾಳೆಹಣ್ಣು ಹಲ್ವಾ ಮಾಡ್ತಾರೆ, ತುಂಬ ಟೇಸ್ಟಿ. ಬಟ್ ಟೈಮ್ ಕನ್ಸ್ಯೂಮಿಂಗ್. ಮನೇಲಿ ಮಾಡಿದರೆ ಇದನ್ನು ಹುರಿದು ಬ್ರೌನ್ ಆಗೋ ತನಕ ಹುರಿದು ತುಪ್ಪದಲ್ಲಿ ಅದನ್ನು ಹಲ್ವಾ ಮಾಡ್ತಾರೆ. ತುಂಬ ಟೇಸ್ಟಿ. ಮಂಗಳೂರಲ್ಲಿ ಈ ಕಡೆ ಎಲ್ಲ ನೀವು ಯಾರಾದರೂ ಬರೋದಿದ್ದರೆ ನೀವು ಮಸ್ಟ್ ಟ್ರೈ ಮಾಡಬೇಕು. ಏನಂದರೆ ಬಾಳೆಹಣ್ಣು, ಅದೇ ನೇಂದ್ರ ಬಾಳೆಹಣ್ಣಿನ ಹಲ್ವಾ. ಯಾವುದಕ್ಕೂ ಬೀಟ್ ಮಾಡೋ ಅಂಥ ಹಲ್ವಾ ಇದು. ತುಂಬ ಟೇಸ್ಟಿ ಇದೆ. ನಾನು ಮಕ್ಕಳಿಗೆ ಹಾಕ್ಕೊಡ್ತಾಯಿದ್ದೀನಿ. ಆಟ ಆಡೋ ಮುಂಚೆ ಒಂದು ಫಸ್ಟ್ ಟ್ರಿಪ್ ಆಫ್ ಸ್ನ್ಯಾಕ್ ಇದು. ಬಂದಮೇಲೆ ಕೂಡ ಬೇಕು ಅಂತ ಕೇಳ್ತಾರೆ ಮಕ್ಕಳು, ಹಾಗೆ ಮಾಡಿಟ್ಟಿದ್ದೀನಿ. ಇದು ನಮ್ಮ ಬಾಲ್ಕನಿಯಿಂದ ವ್ಯೂ. ಇದು ನಮ್ಮ ಬಾಲ್ಕನಿ, ವೆಸ್ಟ್ ಫೇಸಿಂಗ್ ಸೀ ಸೈಡ್. ಇದು ಕಾಣ್ತಾ ಇಲ್ಲ, ಅಂದರೆ ಸಮುದ್ರ ಕಾಣ್ತಾ ಇಲ್ಲ, ದೂರ ಇದೆ. ಬಟ್ ಸಮುದ್ರ ಹತ್ರನೇ ನಮಗೆ. ಮಂಗಳೂರಲ್ವಾ, ತುಂಬ ಬಿಸಿಲು. ಆ್ಯಕ್ಚುಲಿ ವಿಂಟರ್ ಸೀಸನ್ಸ್. ಈ ಸತಿ ಸ್ವಲ್ಪ ಚಳಿ ಕಡಿಮೆನೇ ಅನಿಸುತ್ತೆ ನನಗೆ. ಬೇರೆ ಕಡೆ ಎಲ್ಲ ಕಂಪೇರ್ ಮಾಡಿದರೆ ರಾತ್ರಿ ಹೊತ್ತು ಮತ್ತು ಬೆಳಗ್ಗೆ ಹೊತ್ತು ಮಾತ್ರ ಸ್ವಲ್ಪ ಚಳಿ ಇರ್ತದೆ. ಇದು ನನ್ನ ಹಸ್ಬೆಂಡ್ ನೆಟ್ಟಿರುವಂಥ ಅಮೃತ ಬಳ್ಳಿ. ಇದ್ರ ಬಗ್ಗೆ ನಾನು ಒಂದು ವಿಡಿಯೋ ಮಾಡಬೇಕು ಅಂತ ಇದ್ದೀನಿ. ಹೀಗೆ ಇದು ವಾಷಿಂಗ್ ಮಿಷಿನನ್ನು ನಾವು ಬಾಲ್ಕನಿಯಲ್ಲಿ ಹಾಕ್ಸಿದ್ದೀವಿ. ನಮ್ಮದು 1 BHK ಅಪಾರ್ಟ್ಮೆಂಟ್ ಇದು. ಹಾಗೆ ವಾಷಿಂಗ್ ಮಿಷಿನನ್ನು ಮುಂಚೆ ಏನು ಮಾಡ್ತಿದ್ವಿ ಅಂದರೆ ನಮ್ಮ ಬಾತ್ರೂಮಲ್ಲಿ ಇಟ್ಟಿದ್ವಿ, ಒಂದು ಸ್ಪೇಸ್ ಇತ್ತು. ಆದರೆ ಈ 2-3 ಸತಿ ರಿಪೇರ್ ಆಯಿತು. ಎಷ್ಟೊಂದು ಬಾತ್ರೂಮ್ ಅಲ್ವಾ, ಮಾಯ್ಶ್ಚರ್, ನೀರು ಕಂಟೆಂಟ್ ಇರೋದು ಜಾಸ್ತಿ. ಹಾಗೆ ಬಾಲ್ಕನಿಯಲ್ಲಿ ಹಾಕಬೇಕಾಯಿತು ನಮಗೆ. ಹಾಗೆ ಇಲ್ಲಿ ಕಸ್ಟಮೈಸ್ಡ್ ಹಗ್ಗ, ಅಂದರೆ ಬಟ್ಟೆ ಹಾಕೋಕ್ಕೆ ಹಗ್ಗ ಹಾಕ್ಸಿದ್ದೀವಿ. ತುಂಬ ಬಿಸಿಲು ಆ್ಯಂಡ್ ಹ್ಯೂಮಿಡಿಟಿ ಜಾಸ್ತಿ ಇರೋ ಕಾರಣ ಬಟ್ಟೆ ಎಲ್ಲ ಬೇಗ ಒಣಗುತ್ತೆ. ಅದು ಒಂದು ಟೆನ್ಷನ್ ಇಲ್ಲ. ಎಷ್ಟು ಮಳೆ ಬಂದರೂ ನಾನು ಇಲ್ಲೇ ಹಾಕೋದು. ಕವರ್ ಆಗಿದೆ, ಫುಲ್ ಗ್ಲಾಸ್ ವಿಂಡೋಸ್ ಹಾಕ್ಸಿದ್ದೀವಿ. ಹಾಗೆ ನನಗೆ ಮಳೆಗಾಲದಲ್ಲೂ ಎಷ್ಟು ಮಳೆ ಬಂದರೂ ಅಷ್ಟೊಂದು ಕಷ್ಟ ಆಗೋದಿಲ್ಲ. ಹಾಗೆ ಫ್ಯಾನ್ ಕೂಡ ಇದೆ. ಅದೇ ಸೆಕೆ ಅಂತ ಅಂತಿದ್ನಲ್ಲ, ಮಕ್ಕಳಿಗೆ ಆಟ ಆಡೋಕ್ಕೆ ಮತ್ತು ಸ್ಟಡೀಸ್ಗೋಸ್ಕರ ತುಂಬ ಯೂಸ್ಫುಲ್ ನಮಗೆ ಈ ಬಾಲ್ಕನಿ. ಹಾಗೆ ದೀಪಾವಳಿಗೆ ಅಂತ ಒಂದು ಝೂಮರ್ ತಗೊಂಡಿದ್ದೆ, ತುಂಬ ಕಲರ್ಫುಲ್ ಲೈಟ್. ಆ್ಯಕ್ಚುಲಿ ಈವ್ನಿಂಗ್, ಈ ರಾತ್ರಿ ಆಫ್ಟರ್ 7 ಕೂತು ಸುಮ್ಮನೆ ಹಾಡು ಕೇಳೋದು ಅಥವಾ ವಿಡಿಯೋ ಹೀಗೆ ರೆಕಾರ್ಡ್ ಮಾಡೋದು ಅಂದರೆ ನನಗೆ ತುಂಬ ಇಷ್ಟವಾದ ಪ್ಲೇಸ್ ಇದು. ಇದು ನನ್ನ ಕಿಚನ್ ಏರಿಯಾ. ಕಿಚನ್ ವಿಂಡೋಯಿಂದ ಕಾಣ್ತಿರೋ ಅಂಥ ನನ್ನ ಪುಟ್ಟ ಫ್ರೆಂಡ್ ಗುಬ್ಬಚ್ಚಿ. ಯಾವಾಗಲೂ ಇಷ್ಟೊತ್ತಿಗೆ ಈ ಸಾಯಂಕಾಲ ಹೊತ್ತು ಬಂದು ಚರ್ಪ್, ನನಗೆ ಕನ್ನಡದಲ್ಲಿ ಯಾವ ವರ್ಡ್ ಬರ್ತಾ ಇಲ್ಲ, ಚರ್ಪ್ ಮಾಡ್ತಾ ಇರ್ತದೆ. ಹಾಗೆ ನೋಡಿ, ಎಲ್ಲ ರೀತಿ ಮೇಲೆ ಕೆಳಗೆ ರೈಟ್ ಆ್ಯಂಡ್ ಲೆಫ್ಟಿಂದ ಕ್ಯಾಪ್ಚರ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಹೋಪ್ ನಿಮಗೆ ಅದರ ಚರ್ಪಿಂಗ್ ಕೇಳಿಸ್ತಾ ಇದೆ. ಅಲ್ಲೇ ಒಂದು ಮಾವಿನ ಮರ ಇದೆ, ಅದರಲ್ಲೂ ಒಂದು ವೆರೈಟಿ ಆಫ್ ಬರ್ಡ್ಸ್ ನನಗೆ ನೋಡ್ಲಿಕ್ಕೆ ಸಿಗ್ತದೆ. ಅದು ಒಂದು ಟೈಮ್ ಪಾಸ್ ನನಗೆ ಕಿಚನ್ ಹೆಕ್ಟಿಕ್ ಸ್ಕೆಡ್ಯೂಲಿಂದ. ನೋಡಿ, ಇದೆ ನನ್ನ ಫ್ರೆಂಡ್ ಗುಬ್ಬಚ್ಚಿ ಪ್ಯಾರೋ. ನನ್ನ ಮಕ್ಕಳು ತುಂಬ ಕುತೂಹಲದಿಂದ ಇದನ್ನು ನೋಡಿ
ಅದರ ಚರ್ಪಿಂಗ್ನ ಕೇಳಿ ಖುಷಿ ಪಡ್ತಾರೆ. ಒಂಥರ ಕ್ಲೋಸ್ ಟು ನೇಚರ್ ಅಂತ ಫೀಲಿಂಗ್ ಅಂತಲೇ ಹೇಳ್ಬೋದು. ನೇಚರ್ ಈಸ್ ಆಲ್ವೇಸ್ ಸ್ಪೆಷಲ್ ಅಲ್ವಾ. ಹಾಗೆ ನೋಡಿ, ಇದು ಸನ್ಸೆಟ್ ಸಮಯ, ಸನ್ಸೆಟ್ ಆಗ್ತಾ ಇದೆ. ಒಂದು ಬ್ಯೂಟಿಫುಲ್ ವ್ಯೂ ಇದು. ಸ್ಕೈ ಎಲ್ಲ ಆರೆಂಜಿಶ್ ಕಾಣ್ತಾ ಇದೆ. ಇದನ್ನು ನೋಡ್ತಾ ಇದ್ದರೆ ಎಲ್ಲನೂ ಮರ್ತು ಹೋಗ್ತೀವಿ. ಹೆಕ್ಟಿಕ್ ಡೇ ಏನಿದ್ರು ಒಂಥರ ಖುಷಿ ಕೊಡುವಂಥ ಸಮಯ. ಸನ್ಸೆಟ್ ಆಗಲಿ ಸನ್ರೈಸ್ ಆಗಲಿ ಒಂಥರ ಮನಸ್ಸಿಗೆ ಖುಷಿ ಕೊಡುವಂಥ ಸಮಯ. ಇಲ್ಲಿ ನೋಡಿ, ನನ್ನ ಮಕ್ಕಳಲ್ಲ ಸಾರಿ, ಒಬ್ಬಳೆ ಸಣ್ಣವಳು ಮಾತ್ರ ಆಟ ಆಡ್ತಾ ಇದ್ದಾಳೆ ಅವಳ ಫ್ರೆಂಡ್ಸ್ ಜೊತೆ. ಓಕೆ, ಆ ಪಿಂಕ್ ಟೀ ಶರ್ಟ್ ಹಾಕಿರೋಳು ನನ್ನ ಸೆಕೆಂಡ್ ಒನ್, ಎರಡನೇ ಮಗಳು ಆಟ ಆಡ್ತಾ ಇದ್ದಾಳೆ. ಇದು ನೋಡಿ, ನಂದು ವಾಟರ್ ಸ್ಪ್ರೇ, ಅಮೃತ ಬಳ್ಳಿಯನ್ನು ನಾನು ಸ್ಪ್ರೇ ಮಾಡ್ತಾ ಇದ್ದೀನಿ. ಇದನ್ನು ನಾನು ಯಾವಾಗಲೂ ಒಂದು ಎಲೆನ ಬಾಯಿಗೆ ಹಾಕಿ ಚೀವ್ ಮಾಡಿ ತಿಂತೀನಿ. ಒಳ್ಳೆ ಹೆಲ್ತ್ ಬೆನಿಫಿಟ್ ಇದೆ ಅಂತ ಹೇಳ್ತಾರೆ, ಎಲ್ರಿಗೂ ಗೊತ್ತಿರ್ಬೋದು. ಇದ್ರ ಬಗ್ಗೆ ವಿಡಿಯೋ ನಾನು ಮಾಡ್ತೀನಿ ಶ್ಯೂರಾಗಿ. ಪ್ಲೀಸ್ ಈ ವಿಡಿಯೋ ಲೈಕ್ ಆದರೆ ಶೇರ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮೈ ಚಾನಲ್. ಥ್ಯಾಂಕ್ ಯು ಫಾರ್ ವಾಚಿಂಗ್.